ಉಕ್ಕಿ ಬರುವ ಅರಿಷಡ್ವರ್ಗ ಗುಣಗಳಿಗೆ ಬಲಿಯಾಗಿ ಧರ್ಮ ಅಧರ್ಮ ವಿಚಾರವಿಲ್ಲದೆ ಹಿಂಸೆ ಅಹಿಂಸೆ ಭೇದ ಭಾವ ಮೆರೆದ ಮದ ಮೂರ್ಖರ ಗರ್ವಹರಣ ಮಾಡಿ ಎನ್ನ ಪಣಿಯೋಳು ಉದಯಿಸಿದ ಕ್ರೋಧಾಗ್ನಿಯಿಂದ ದಹಿಸಿ ದುಷ್ಟರ ಅಟ್ಟಹಾಸವನ್ನು ನಷ್ಟಗೊಳಿಸಿ ಋಷಿ ಸಮುದಾಯಗಳು ಕ್ರೋಧಾಗ್ನಿಯು ಧರಿಸಿದ ಪ್ರಖ್ಯಾತವೆಂದೆನಿಸಿ ಅಷ್ಟಮದಗಳ ಮೆಟ್ಟಿ ದುಷ್ಟ ಗುಣಗಳನ್ನು ಕುಟ್ಟಿ ಪಂಚಾಕ್ಷರಿ ಎಂಬ ತಾರಕ ನಾಮವನ್ನು ಪಠಿಸುತ್ತಾ ಯಾವತ್ ಮುನಿವೃಂದಗಳ ಮೆರೆಯುವ ಶ್ರೇಷ್ಠ ಕಲಿತಿಲುಕನು ದಾರೆಂದು ಕೇಳುವ ಸೂತ ಬೇರೆ ನಿನ್ನ ನಾಮಾಂಕಿತ. ಓ ದೇವ, ನಾವು ದಾರಂದರೆ ಸಾರಥಿ ಸಾರಥಿ ಎಂದು ಕರೆಯುತ್ತಾರ ದೇವ. ಹೇಳಿಕೊಂಡವರ ಬೇಗ ತಮ್ಮ ನಾಮಾಂಕಿತವ. ಎಲ್ಲ ಸಾರಥಿ ನಮ್ಮ ನಾಮಾಂಕಿತವೇನೆಂದು ಕೇಳುವೆಯಾ? ಸಿಟ್ಟಿನಾಳ ಉತ್ಕೃಷ್ಟತರವಾದ ಭೃಗುಮುನಿಯ ವಂಶೋದ್ಭವ. ಈ ಸೃಷ್ಟಿಯನ್ನು ನಾವೇ ಬಲಿಷ್ಠರೆಂದು ವಿಜೃಂಭಿಸಿ ಬರುವ ಮೂರ್ಖರಂ ಎನ್ನ ಮಂತ್ರೋದಕದಿಂದ ಧ್ವಂಸಗೊಳಿಸಿ ಶ್ರೇಷ್ಠ ಬ್ರಾಹ್ಮಣ ಕುಲಪ್ಪನಾಗಿ ಕಣ್ಣರಿಸುವ ಯಜ್ಞಾದಿಗಳನ್ನು ಪೂರೈಸುವ ರುಚಿಕ ಮುನಿಯ ಪುತ್ರ ಸಗಮಲ ಗಾತ್ರ ಅಗ್ನಿಯಂತೆ ಪ್ರಜ್ವಲಿಸುವ ಕ್ರೋಧಾಗ್ನಿಯನ್ನೇ ಮುಖಮಂಡಲದೊಳು ಧರಿಸಿ ಮುನಿ ಕುಲಪ್ಪನಾದರೂ ದುಷ್ಟ ಗುಣದವರ ಗರ್ಭಗಳನ್ನು ಹರಣ ಮಾಡುವ ಕಾಯಕವನ್ನು ಅನುಸರಿಸಿ ಪ್ರಜ್ವಲಿಸುವ ಅಗ್ನಿ ಮಹಾಮುನಿ ಎಂದು ತಿಳಿಯಲು ಸಾರಥಿ ತಿಳಿಯಿತೆ. ಈ ಧೀರ ಮುನಿವರನ್ನ ನಾಮಾಂಕಿತ ರೀತಿ ಅಗ್ನಿಯಂತೆ ಪ್ರಜ್ವಲಿಸುವ ಜಮದಗ್ನಿ ಮುನಿವರಿಯರು ತಾವಾದರೆ ಈ ಸುಂದರವಾದ ರಂಗಮಂಟಪಕ್ಕೆ ಬಂದ ಕಾರ್ಯಾರ್ಥವೇನು ದೇವ? ದಿವ್ಯ ಪ್ರಭಾವ. ಎಲ್ಲ ಸಾರಥಿ ಹೋಗದೆ ಈ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದರೆ ಎನ್ನ ಕರಕಮಲದಲ್ಲಿ ಕಮಂಡಲಂ ಬೀರು ಅಭಿಮಂತ್ರಿಸಿದ ಜಲವು ಪ್ರೋಕ್ಷಿಸಿ ಎನ್ನ ಆಶ್ರಮಕ್ಕೆ ಬರುವ ಭಕ್ತರನ್ನು ರಕ್ಷಿಸುವ ಕಾರಣವಾಯಿತು. ಖಂಡಿಯ ಸಾರಥಿ ತಿಳಿಯಿದೆ ನಾ ಬಂದ ಸಂಗತಿ. ಒಳ್ಳೇದು ಹೋಗದೆ, ಮುಂದೇನು ಸಂಗತಿ? ಎಲ್ಲ ಸಾರಥಿ ಹೋಗದೆ ಪ್ರತಿದಿನವೂ ಪೂಜೆಗೆ ಅನುಗುಣವಾಗಿ ಸ್ನಾನ ವಂದನೆ ಮಾಡಿ ತಪಸ್ಸನ್ನು ಆಚರಿಸಲು ಮಲಪ್ರಭಾ ನದಿಯ ಹೊರಡಿನ ಸಾರಥಿ ಅತಿ ಜಾಗೃತಿ. ಒಳ್ಳೇದು ಹೋಗದೆ ನಮ್ಮ ತಂದೆಯ ಅನುಮತಿಯನ್ನು ಪಡೆದನು ಈ ಮಲಪ್ರಭಾ ನದಿಗೆ ಸ್ನಾನಕ್ಕೆಂದು ಬಂದೆನು. ಈ ನದಿಯಲ್ಲಿ ಸ್ನಾನ ಸಂಧ್ಯಾ ವಂದನೆಯನ್ನು ಮಾಡಿಕೊಂಡು ಹೋದೆನು. ಶಂಭೋ ಶಿವ ಭವನದಾವ ಶಂಭೋ ಶಿವ ಭವನದಾವ ಶಂಭೋ ಶಿವ ಭವನದಾವ ಶಂಭೋ ಶಿವ ಭವನದಾವ ಆನತ ಜನ ಪರಿಪಾಲ ಪಾಲನಯ ಆನತ ಜನ ಪರಿಪಾಲ ಪಾಲನಯ ಆನತ ಜನ ಪರಿಪಾಲ ಪಾಲನಯ ಪರಿಮಳ ದೇವ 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 ಪರಿಮಳ ದೇವ ದೇವ ಶಂಭೋ ಶಿವ ಭವನದಾವ ಶಂಭೋ ಶಿವ ಭವನದಾವ. ಪಾವನಾತ್ಮ ಪಾಲಯ ಪರಶಿವ ಪಾಲಯ ಪರಶಿವ ಪಾಲಯ ಪರಶಿವ ಸದಾ ಸೌಖ್ಯವ ನೀಡು ದೇವ ಸದಾ ಸೌಖ್ಯವ ನೀಡು ದೇವ ಶಂಭೋ ಶಿವ ಭವನದಾವ ಶಂಭೋ ಶಿವ ಭವನದಾವ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ
ಆಹಾ, ಇದೇನು ವಿಚಿತ್ರ. ನದಿಯಲ್ಲಿ ಯಾರು ಅಗೌರವದೊನಗೈತಿರುವುದು? ಓಹೋ, ಸ್ನಾನ ಮಾಡುವ ಸಮಯದ ಮೊಸಳೆ ಬಾವಿಗೆ ಚಿಂಪಿ ಅಪತ್ನ ಬೇಗನೆ